ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆಯು ಫೆಬ್ರವರಿ 24 ನಮ್ಮ ಸಂಘಟನೆಗೆ ಅತ್ಯಂತ ಉತ್ಸಾಹದಿಂದ ಯುವಜನರು ಸೇರಿ ಉತ್ಸಾಹದಿಂದ ಸ್ಥಳೀಯ ಸಂಘದ ಇತಿಮಿತಿನಲ್ಲಿ ಏನೇನು ಮಾಡಬಹುದೋ ಅದೆಲ್ಲವನ್ನೂ ಮಾಡಿರತಕ್ಕಂಥದ್ದು ನಮಗೂ ಒಂದು ಕೂಡ ಒಂದು ಪ್ರೋತ್ಸಾಹ ಸಿಕ್ಕ ಹಾಗಾಗಿ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆಯು ಫೆಬ್ರವರಿ 24ರಂದು ಬೆಂಗಳೂರಿನಲ್ಲಿ ನಡೆಯಲಿದ್ದು, ಅದರ ಪ್ರಯುಕ್ತ ಹಾಲಿ ಅಧ್ಯಕ್ಷರಾದ ವೆಂಕಟನಾರಾಯಣರಾವ್ ಅವರು ಪುನರ್ ಆಯ್ಕೆ ಬಯಸಿ ಮತ ಪ್ರಚಾರಕ್ಕಾಗಿ ಚಿಂತಾಮಣಿ ಆಗಮಿಸಿದ್ದರು. ವೆಂಕಟನಾರಾಯಣರಾವ್ ಸಂಘದ ಹಾಗೂ ಸಂಘಟನೆಯ ಬಗ್ಗೆ ಮಾತನಾಡುತ್ತಾ ಸ್ಥಳೀಯ ಸಂಘಗಳ ಪ್ರೋತ್ಸಾಹ ಕೇಳಿದರು. ಈಗ ಎಲ್ಲ ಕಡೆಯಲ್ಲಿ ಕೂಡ ನಮ್ಮ ಸಂಘಟನೆಗೆ ಅತ್ಯಂತ ಉತ್ಸಾಹದಿಂದ ಯುವಜನರು ಸೇರಿ ಉತ್ಸಾಹದಿಂದ ಸ್ಥಳೀಯ ಸಂಘದ ಇತಿಮಿತಿನಲ್ಲಿ ಏನೇನು ಮಾಡಬಹುದೋ ಅದೆಲ್ಲವನ್ನೂ ಮಾಡಿರತಕ್ಕಂಥದ್ದು ನಮಗೂ ಒಂದು ಕೂಡ ಒಂದು ಪ್ರೋತ್ಸಾಹ ಸಿಕ್ಕ ಹಾಗಾಗಿದೆ. ಈಗ ಉದಾಹರಣೆಗೆ ಪ್ರತಿ ಸಮ್ಮೇಳನದಲ್ಲಿ ಪ್ರತಿ ಸಭೆಯಲ್ಲೂ ನಾವು ಕರೆ ಕೊಡ್ತಾ ಇದ್ವಿ. ಏನು ಸರ್ಕಾರಕ್ಕೆ ಹೇಳ್ತಾ ಇತ್ತು ನಮಗೇನು ಹಿಂದುಳಿದಿರಿಕೆ ಅಂದರೆ ಬ್ಯಾಕ್ವರ್ಡ್ ಶುಡ್ ಬಿ ಡಿಸೈಡೆಡ್ ಆನ್ ದಿ ಬೇಸಿಸ್ ಆಫ್ ಎಕನಾಮಿಕ್ ಸ್ಟೇಟಸ್, ಎಕನಾಮಿಕ್ ಆರ್ಥಿಕ ಪರಿಸ್ಥಿತಿಯನ್ನು ಅವಲಂಬಿಸಿ ಹಿಂದುಳಿದವ್ರನ್ನ ನಿರ್ಮಿಸಬೇಕೆ ಹೊರತು ಜಾತಿಯ ಆಧಾರದ ಮೇಲೆ ಅಲ್ಲ ಅನ್ನೋದನ್ನ ಎಲ್ಲದರಲ್ಲೂ ಸುಮಾರು 20 ವರ್ಷದಿಂದಲೂ ಹೇಳ್ಕೊಂಡು ಬರ್ತಾ ಇದ್ರಿ. ಈಗ ಕಾಲ ಬಂದಿದೆ ಅಂತ ಕಾಣುತ್ತೆ. ಇವತ್ತಿನ ಪೇಪರ್ಲಿ ತಾವೆಲ್ಲರೂ ನೋಡಿದರೆ 10% ಉದ್ಯೋಗ ಮತ್ತು ಶಿಕ್ಷಣಕ್ಕೆ ಅನುಕೂಲವಾಗುವಂಥ ರಿಸರ್ವೇಷನ್ ಕೇಳಿದ್ರು. ನಾವು ರಿಸರ್ವೇಷನ್ ಕೇಳ್ತಾ ಇರಲಿಲ್ಲ. ನೀವು ಎಕನಾಮಿಕ್ ಕ್ರೈಟೀರಿಯಾ ಇಡಿ ಆರ್ಥಿಕವಾಗಿ ಬಡವರಾಗಿದ್ದವ್ರು ಯಾರೇ ಇದ್ರು ಕೂಡ ಫಾರ್ವರ್ಡ್ ಕಮ್ಯುನಿಕೇಶನ್ ಅವ್ರಿಗೆ ಅನುಕೂಲ ಮಾಡಿ ಅಂತ ಕೇಳ್ತಾ ಇದ್ರು. ಈಗ ಮೀಸಲಾತಿಯನ್ನೇ ಕೊಟ್ಟರು ಅಂದರೆ 50% ಮೀಸಲಾತಿ ಮಾತ್ರ ಇರಬೇಕು ಅಂತ ಏನಿತ್ತೋ ಅದರಲ್ಲಿ 10% ಕಡಿಮೆ ಮಾಡಿ ನಮ್ಮ ಫಾರ್ವರ್ಡ್ ಕಮ್ಯುನಿಟಿ ಅಂದರೆ ನಮಗೆ ವೈಶ್ಯರಿಗೆ ಹಾಗೂ ಮೊದಲಿಯಾರಿಗೆ ಇವರುಗಳಿಗೆ ಎಲ್ಲ ಅನುಕೂಲ ಆಗುವ ರೀತಿಯಲ್ಲಿ ಅದನ್ನು ಇವತ್ತಿಗೆ ಸಪೋರ್ಟ್ ಇದ್ದಾರೆ. ಇದು ನಿಜಕ್ಕೂ ಕೂಡ ಬಹಳ ಉತ್ತಮವಾದಂತಹ ಒಂದು ನಿರ್ಧಾರ. ಈ ಸಮಯದಲ್ಲಿ ಸಂಘದ ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತ್, ಮುಖಂಡರಾದ ಶಂಕರ್ ನಾರಾಯಣ್, ಮಂಜುನಾಥ್, ವಕೀಲರಾದ ಬಿಆರ್ ಶ್ರೀನಾಥ್ ಹಾಗೂ ಚಿಂತಾಮಣಿ ಬ್ರಾಹ್ಮಣ ಮಹಾಸಭಾ ಗೌರವ ಅಧ್ಯಕ್ಷರಾದ ಜಿ ಜಯರಾಮ್, ಈಗಿನ ಅಧ್ಯಕ್ಷರಾದ ಗೋಪಾಲಕೃಷ್ಣ, ಕೋನಕುಂಟ್ಲು ಯಾಜ್ಞವಲ್ಕ್ಯ ಅಧ್ಯಕ್ಷರಾದ ನಾಗರಾಜ್, ಕೈವಾರ ಬ್ರಾಹ್ಮಣ ಸಂಘದ ಅಧ್ಯಕ್ಷರಾದ ನಂಜುಂಡಪ್ಪ, ಇನ್ನು ಹಲವು ಮುಖಂಡರು ಉಪಸ್ಥಿತರಿದ್ದರು. ಹಾಲಿ ಅಧ್ಯಕ್ಷರ ಜೊತೆ ಸಂವಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. 100 ಸಂಖ್ಯೆಯಲ್ಲಿ ಬ್ರಾಹ್ಮಣರು ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದ್ದರು. ಅಷ್ಟೆಲ್ಲ ಒತ್ತಡ ಇದ್ರು ಕೂಡ ಈ ದಿನ ನಮ್ಮ ಕರೆಗೆ ಬಂದು ಈ ದಿನ ನ್ಯೂಸ್ ಕಾರ್ನರ್ಗೆ ಸಬ್ಸ್ಕ್ರೈಬ್ ಆಗಲು ಸಬ್ಸ್ಕ್ರೈಬ್ ಹಾಗೂ ಬೆಲ್ ಬಟನ್ ಒತ್ತಿ.